ಸರಿ ಸಮರನುವರೆ ಸರಿ ಸಮರನಗೆ ತರಿವರನಗೆ ಮೆರೆಯುತ ಬಾರದೆ ಅಪಜಯ ಪಡೆಯೇ ಮೆರೆಯುತ ಬಾರದೆ ಅಪಜಯ ಪಡೆದೆ ನಾರದ ಮೋದವ ಬೀರುವ ಜಗದೀಶ ನಾಡುವ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ ಡಾಂಬಿಕ ಜನರ ಡಂಬವನಳಿಸಿ ಡಾಂಬಿಕ ಜನರ ಡಂಬವನಳಿಸಿ ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ ನಾರದ ಮೋದವ ಬೀರುವ ಜಗದೀಶ ನಾಡುವ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣನು ಶಂಕರವನ್ನು ಶರವಣ ತೀರಕ್ಕೆ ಕರೆದುಕೊಂಡು ಹೋಗುವಾಗ ಅಹಂಕಾರದಿಂದ ಮೆರೆಯುತ್ತ ಬುಗುರುಸಿಯನ್ನು ಸಂಧಿಸಿ ಆತನ ಪಾದದಲ್ಲಿ ಕಣ್ಣನ್ನು ಕಿತ್ತು ಶರವಣದ ಕಡೆಗೆ ಹೊರಟಿರುವರು. ಇತ್ತ ಗಂಗಾ ತೀರದಲ್ಲಿ ಪರಮೇಶ್ವರನಿಗೆ ಅಗ್ರ ಪೂಜೆ ಕೊಡಲು ಎಲ್ಲರೂ ಸೇರಿರುವರು. ಪರಮೇಶ್ವರನಿಗೆ ಅಗ್ರ ಪೂಜೆ ಕೊಟ್ಟರೆ ದಕ್ಷ ಬ್ರಹ್ಮನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ಇದರಿಂದ ಮುಂದೇನಾಗುವುದು ನೋಡಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ನಾರಾಯಣ ನಾರಾಯಣ. ಸತ್ಯ ಸ್ವರೂಪದ ದೀಪವ ಬೆಳಗಲು ಸತ್ಯ ಸ್ವರೂಪದ ದೀಪವ ಬೆಳಗಲು ನಿತ್ಯ ಧರ್ಮದ ನಾಂದಿಯ ನಾಡಲು ನಿತ್ಯ ಧರ್ಮದ ನಾಂದಿಯ ನಾಡಲು ನಾರದ ಮೋದವ ಬೀರುವ ಜಗದೀಶ ನಾಡುವ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ. ಸ್ವೀಕರಿಸು. ಚತುರ್ಮುಖ, ಕಿರಿಯರಿಂದ ಹಿರಿಯರಿಗೆ ಮನ್ನಣೆ. ದಕ್ಷ ಬ್ರಹ್ಮ ವಿವೇಚಿಸು. ಸ್ತಬ್ಧರಾಗು ಬ್ರಹ್ಮಚಾರಿ. ಜಾಲ ಬ್ರಹ್ಮ, ನಾನು ನಿನ್ನೊಡನೆ ಬರುತ್ತೇನೆಂದು ಹೇಳಿರಲಿಲ್ಲವೇ? दक्षापति सदा सुशीला त्रिलोला सदुमुगदि खेळे सदमलने दक्षापति सदा सुशीला त्रिलोला सदुमुगदि खेळे सदमलने दक्षापति
ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಹೋಲಿದಂಗನೆ. ಸಂಜೆನೋ ದಕ್ಷ ದೇವ. ಏನು ಹೇಳಿದ ಸತೀರ ವಂಚಕ. ದಕ್ಷನಾಗು ದಕ್ಷ ಬ್ರಹ್ಮ, ನಿನ್ನ ಕುತದ್ದನವೇ ಪರಮಾಷ್ಟ್ರಿಯೇ, ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರುವೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭಯವಿಲ್ಲ ಮೃಗದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡುತ್ತಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದೆನು. ಅವನು ನಾನು ಬಲ್ಲನು. ಆ ಶಿವ, ಈ ಶಿವ ಶಾಂಬ ಶಿವನೆಂದು ಹೊಗಳುವರು. ಆ ಗಡ್ಡು ಗುರುವನನ್ನು ಈ ಬ್ರಹ್ಮ ಅಂತ ಗಡ್ಡು ವೈದಿಕೆಯರು ಅವನಲ್ಲಿ ಹೋ ಶಾಂಬ ಶಿವ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾಧಾರನು ಬಸಿ ಸಾಂಗ ಭೂಷಿತನು ಆದ ಆ ಸರ್ವೇಶ್ವರನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನ ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ. ದಕ್ಷ ಬ್ರಹ್ಮನ ಜಾಮಾತ. ಋಷಿದೇವ, ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸಬೇಕಾದರೆ ಅವನೇಕೆ ಸ್ತಬ್ಧವಾಗಿ ಕುಳಿತಿರುವನಲ್ಲ? ಅದೊಂದು ಹೊಳಿಯ ಮಂದಿರ ಮೌನ ಭಾವ ದಕ್ಷ ವೀರ. ಅಳಿಯ ಮಂದಿರ ಮೌನ ಭಾವ. ಒಳಿಯ ಮಂದಿರ ಮೌನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಇವನೇನು ಸದಾಶಿವನ ಎಲ್ಲ ಅವರವರು ಸುರವೇಶ ಧರಿಸಿರುವ ಮೋಗಮಾರಿ. ಮಾರಿ ಎನ್ನದೇ ಬೇಡ. ಆ ಮಾದೇವನನ್ನು ಏ ಚಂದ್ರನು, ನಿನಗಾದ ಪರಿಭವವನ್ನು ಜ್ಞಾಪಕ ಮಾಡು. ಎಲ್ಲವಾದ ನಿನ್ನ ಮುಂಗಡಿಯಲ್ಲೇ ನಿನ್ನ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ ಕಲ್ಪಿಸಬೇಕಾಗುತ್ತದೆ. ಮೃಡ ಭೈರವ ಮೃಗದೇವ ಅಕ್ಷರಮ್ಮ ಮೃಡನೋಡು ಕಡುತ್ತಾರ ಮೃಡ ಭೈರವ ಮೃಡನ ತರಿವ ಮೃಡ ತೀರನ ಮೃಗದೇವ ಯಕ್ಷವೀರ ಮೃಡನ ತರಿವ ಮೃಡ ತೀರನ ಮೃಡನೋಡು ಕಡುತ್ತಾರ ಮೃಡ ಭೈರವ ಮೃಗದೇವ ಯಕ್ಷವೀರ. ಹಲೋ, ಮೃಡನನ್ನು ಬಂಧಿಸಿ ಬದಲು ರಂಜಿತ ಬಲವ ಮರ್ದಿಪೆ ಬರದಿಂದ ಮೃಗದೇವ ಯಕ್ಷವೀರ ಬಂಧಿಸಿ ಬದಲು ರಂಜಿತ ಬಲವ ಮರ್ದಿಪೆ ಬರದಿಂದ ಮೃದು ಕಡಿಮೆನ ಮೃಡೋಳಿ ವೀರನ ಕೊಡಿದು ಕಡಿಮೆನ ಮೃಡೋಳಿ ವೀರನ ಕಡಕ್ಕೋಡಿಯಲ್ಲಿ ಜಯಿಸುವೆ ಮೃಗದೇವ ಯಕ್ಷವೀರ ಕಡಿದು ಕಡಿಮೆನ ಮೃಡೋಳಿ ವೀರ ಕಡಕ್ಕೋಡಿಯಲ್ಲಿ ಜಯಿಸುವೆ ಸದಾವನಂ ವಿರೋಧಿಪೆ ಮಾದಂದನಂ ಬಿಡುವೆನೆ ಯಕ್ಷವೀರ ಸದಾವನಂ ವಿರೋಧಿಪೆ ಮಾದಂದನಂ ಬಿಡುವೆನೆ ಸದಂದನಂ ವಿರೋಧಿಪೆ ಮಾದಂದನಂ ಬಿಡುವೆನೆ ಸದಂದನಂ ವಿರೋಧಿಪೆ ಮಾದಂದನಂ ಬಿಡುವೆನೆ ಮೃಡ ನಡು ಕಡಿತಾರ ಮೃಡ ಭೈರವ ಮೃಡನ ತರಿವೆ ಮೃಡ ಧೀರನ ಮೃಡನ ತರಿವೆ ಮೃಡ ಧೀರನ ಮೃಡನನ್ನು ಕಡಿತಾರ ಮೃಡ ಭೈರವ ಮೃಡ ಭೈರವ ಮೃಡ ಭೈರವ ಬೇಡ. ಏ ಕ್ಷೀರಶಯನ ನಾಗಾಭೂಷಣ ನಟರಾಜನಂತ ಹೊಗಳುತ್ತಿರುವ ನಾಟ್ಯ ಆಡಿ ಇದಲ್ಲ ನಿನ್ನ ಕ್ಷೇಮಾಭಿದ ರಂಗಭೂಮಿ. ಕೇಳಿದೆಯಾ ಮೃಗದೇವ ಈ ದೇವತೆಗಳ ಮಾತನ್ನು? ದಕ್ಷ ರಾಜ ಸದಾಶಿವನು ನಾಗಾಭರಣ ಭೂಷಿತನಲ್ಲವೇ? ನಾಗಾಭರಣ ಭೂಷಿತ ನಾಗಾಭರಣ ಭೂಷಿತ ಋಷಿದೇವ, ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಡಿ ಮಾಡಿ ಕಟ್ಟಿಕೊಂಡು ಕೊರಳಲ್ಲಿ ಯಾವಾಗಲೂ ಹಳೆದೀರದ ಮುದಿ ಸರ್ಪವನ್ನು ಸುತ್ತಿಕೊಂಡು ಈ ದರಿದ್ರ ಪರಶಿವನು ನಿನಗೆ ನಾಗಾಭರಣ ಭೂಷಿತನು?
ದಾದೀಚಿ ಸಂಬಳವಿಲ್ಲದ ಮಗಳು ಬಟ್ಟ ನೀನಾದ ಆ ಶಾಂಬ ಶಿವನಿಗೆ ಓಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಕೌಬಿಯನ್ನು ಕಟ್ಟಿಕೊಂಡು ಎಡಕ್ಕೆ ಸರಿಯದ ಎಡವ ಬೂದಿಯನ್ನು ಬರೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದುಕೊಂಡು ಬೀದಿ ಬೀದಿಯಲ್ಲಿ ಸುತ್ತುವ ಭಿಕ್ಷುಕ ನಿನಗೆ ಭಸ್ಮಭೂಷಿತನ ದಕ್ಷಧೀರ ಕನಕ ಮಂದಿರನೆಂದು ಭಕ್ತ ದೀನನೆಂದು ಸರ್ವೇಶ್ವರನ್ನು ಹೊಗಳುತ್ತಿರುವರ ಈ ಸದಾಶಿವನನ್ನು ಆತನಿಗೆ ಮಗಳಾದ ಸತಿಯನ್ನು ಕೊಟ್ಟು ಮದುವೆ ಮಾಡಿದ ವೈಭವದ ಮಾತನ್ನು ಮರೆಯದೆ ದಕ್ಷವೀರ. ಅದೊಂದು ಗತಿಸದ ವೈಭವದ ಮಾತಾಗಿರುವುದು ಮೃಗುದೇವ, ಅದೊಂದು ಗತಿಸದ ವೈಭವದ ಮಾತಾಗಿರ್ಬೋದು. ನಾ ಕೊಟ್ಟೆ ಮಗಳನ್ನು ಓರ್ವ ಶ್ಮಶಾನವಾಸಿಗೆ ಹಸುಬೆಯನ್ನು ಒಂದು ಸತ್ತಿಗೆ ಹೊತ್ತು ಮಾರುವ ಒಂದು ಮುದಿಯತ್ತನ್ನು ವಾಹನ ಮಾಡಿಕೊಂಡು ಈ ದರಿದ್ರ ಪರಶಿವನಿಗೆ ಅಲ್ಲದೆ ಮರಳಾದ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳಿಗೆ ಅಧಿನಾಯಕನಾಗಿರುವ ಅಂಕ ಸಂಖ್ಯೆ ಇಲ್ಲದ ಈ ರುದ್ರನಿಗೆ ದಕ್ಷದೇವ, ನಿಮ್ಮ ಮಗನ ಸತಿಯನ್ನಾದರೂ ಇದೊಂದು ಬಾರಿ ಕ್ಷಮಿಸಿಬಿಡಿ. ಸತ್ತನಾಗು ಜಾಲ ಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿರುವೆ. ಸಾಕು ಬಾಯಿ ಮುಚ್ಚು. ದೇವ, ಇದೊಂದು ಮಹಾಯಾಗವೆಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವ ಬದಲು ಹಾಳೆಯನ್ನು ನಾವು ಮುಟ್ಟಿದಂತಾಯಿತು ಈ ಮಹಾಯಜ್ಞ ಸಮಾರಂಭ. ನಡೆ, ನಮ್ಮ ಮುಂದಿನ ಕರ್ತವ್ಯದಲ್ಲಿ ಒತ್ತಿಸೋಣ. ಜೈ ಭೈರವಿ! ಜೈ ಭೈರವಿ! ಮಾತಿಗೆ ಮರಗಲೇಕೆ ಜನಾರ್ದನ? ಮದಮುಖರು ಮುಂದಿನ ಕಾಲದಲ್ಲಿ ಕಷ್ಟಕ್ಕೆ ಈಡಾಗುವರು. ದೇವತೆಗಳಾದ ನಿಮಗೆಲ್ಲರಿಗೂ ಹವೆಯನ್ನಿಟ್ಟಿರುವೆನು. ಸೋಂ ಸುರಹಂಸ ಮಾನವೋತ್ತಮ ವಿಜಯೀ ಭವ. ದಕ್ಷರಾಜೇಂದ್ರನಿಗೆ ವಿಜಯೀ ಭವ, ವಿಜಯೀ ಭವ. ಸುರದಿ ಮರ್ದಿಪೆ ಮದ ಮುಖವ ಜಾಲಬ್ರಹ್ಮ, ದಕ್ಷದೇವ, ಭೃಗುದೇವ, ಯಕ್ಷರಾಜ, ಸುರದಿ ಮರ್ದಿಪೆ ಮದ ಮುಖವ ಸುರಗಂಧರ್ವರ ಪಿಡಿದು ನಾಮೆರವೇ ಭೃಗುದೇವ, ಯಕ್ಷರಾಜ, ಜಲಬ್ರಹ್ಮ, ದಕ್ಷದೇವ, ಸುರದಿ ಮರ್ದಿಪೆ ಮದ ಮುಖವ ಸುರದಿ ಮರ್ದಿಪೆ ಮದ ಮುಖವ ಸುರದಿ ಮರ್ದಿಪೆ ಮದ ಮುಖವ ಈ ದುರದೀರ ದಕ್ಷ ಬ್ರಹ್ಮನಿಗೆ ಅದಾರು ಸಾಟಿ. ಈ ಜಲಬ್ರಹ್ಮ, ಮೃಗದೇವ, ರಣಗ ಸರಿ ಸಮಾನ ರಾಧಿಕರು. ಮೃಗದೇವ, ಯಕ್ಷರಾಜ, ರಣಗ ಸರಿ ಸಮಾನ ರಾಧಿಕರು. ವರ ವೀರನಿಗೆ ಸುರಕ್ಷೀರನಿಗೆ ವರ ವೀರನಿಗೆ ಸುರಕ್ಷೀರನಿಗೆ ರಣಗ ಸರಿ ಸಮಾನ ರಾಧಿಕರು. ವರ ವೀರನಿಗೆ ಸುರಕ್ಷೀರನಿಗೆ ರಣಗ ಸರಿ ಸಮಾನ ರಾಧಿಕರು. ಜಾಲಬ್ರಹ್ಮ, ದಕ್ಷದೇವ, ತ್ರಿಭುವನದೊಳಗ ಅವನ ಬಲೇಶ ತ್ರಿಭುವನ ತುಮಲರಾಂದಿಪದ. ಮೃಗದೇವ, ತ್ರಿಭುವನದೊಳಗೆ ಅವನ ಬಲೇಶ ತ್ರಿಭುವನ ತುಮಲರಾಂದಿಪದ. ಸಪದವನಿಗೆ
ನೀಲನಿಗೆ ಸುರಕ್ಷೀಲನಿಗೆ ನನಗೆ ಸರಿ ಸಮಾನರಾಗಿದ್ದಾರೆ. ವರ ನೀಲನಿಗೆ ಸುರಕ್ಷೀಲನಿಗೆ ನನಗೆ ಸರಿ ಸಮಾನರಾಗಿದ್ದಾರೆ. ಬ್ರಹ್ಮದೇವ ಯಕ್ಷರಾಜ ಜಾಂಜಾವಾಟಕ್ಕೆ ಸಿಲುಕಿದ ಹಸುಳೆಗಳಂತೆ ನವಶಕ್ತಿಗಳ ಬೃಹತೆ ಭವ್ಯ ಭವನದ ವಜ್ರ ಭಂಡಾರದಂತ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಈ ದುರದೀನಾದ ದಕ್ಷೇಂದ್ರನಿಗೆ ಸುರಸತ್ರದೊಳ್ ಪ್ರಭಂಜನ ಜಾಂಜಾವಾಟಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಗೃಂದಾವಾಯಿಗಳಂತೆ ಹಾರಾಡುತ್ತಿರುವಾಗ ದೂರ್ಧರ ಯಜ್ಞ ವಿಜಯನಾದ ಈ ದುರಧೀರನಾದ ದಕ್ಷೇಂದ್ರನಿಗೆ ಸುರಸತ್ರದೊಳ್ ಪ್ರಭಂಜನ ಭಯಂಕರವಾದ ಕಾರ್ಬೀಡಲ ಗರ್ಜನೆಯಂತೆ ಮೊರದೇರುತ್ತಿರುವ ಅಪ್ರತಿಮ ಪ್ರತಾಪ ಛಲಾಂಕ ಮಲ್ಲನಿಗೆ ಸುರಸತ್ರದೊಳ್ ಪ್ರಭಂಜನ ಈಂ ದಕ್ಷೇಂದ್ರ ಧರಿಸಿರ್ಪ ಕರದೊಳ್ ಕೋರ ಭೈರವಿಯ ಓರಿಚೋರಯಂ ಪರ್ಪರ ದೀಪಂಗಳೇನಂ ಸುತ್ತಿರ್ಪದ ಪಾತಾಳ ಶೇಷನಾದಂ ವಿಜಯಲಕ್ಷ್ಮಿ ಸದ್ದು ಪ್ರಜ್ವಲಿಸಿರ್ಪ ಈ ದುರಧೀರನಾದ ದಕ್ಷೇಂದ್ರನಿಗೆ ಸುರಸತ್ರದೊಳ್ ಪ್ರಭಂಜನ. ಅದೇಕೆ ದಕ್ಷರಾದ ಇಷ್ಟೊಂದು ಪಶ್ಚಾತ್ತಾಪದಿಂದ ಪರಿಶಪಿಸುತ್ತಿರುವೆ? ನೇರದ ಮಹಾಸಭೆಯಲ್ಲಿ ವಿದ್ಯಾಧರಣಿಗೆ ನೆಗೆಗಡುವ ನೆನಸಾಯಿತು ಬ್ರಹ್ಮದೇವ. ವಿದ್ಯಾಧರಣಿಗೆ ನೆಗೆಗಡುವ ನೆನಸಾಯಿತು. ದಕ್ಷದೇವ ಜಂಬುಕನ ಕೂಗು ಗಗನಕ್ಕೆ ಏರುವಂತ ಮೇಲೆ ದೇವತೆಗಳಿಂದ ಮತ್ತೇನಾಗಬೇಕು? ಜಾಲಬ್ರಹ್ಮ ಆಗಬೇಕಾದ ಕಾರ್ಯವನ್ನು ಹಾಗೆ ಮಾಡಿದಿರಿ ಮೃಗದೇವ. ಹಿಂತಿರುಗಿ ನೋಡಿ, ಹೆಜ್ಜೆಗೂ ಅತ್ಯಪಮಾನ, ಹೆಜ್ಜೆಗೂ ಅತ್ಯಪಮಾನ. ಶಾಂತನಾಗು ಭೃಗುದೇವ. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತದ ತಾವಾಗಿನಿಂದ ತೆಗೆದುಕಿತ್ತು ಈ ಗಡವರೆಗೆ ಒಂದು ಜನಿಸ್ತಾವಿಲ್ಲ. ಈ ಬ್ರಹ್ಮಾಂಡದಲ್ಲಿ ದಕ್ಷಿಣ ವೀರಸಿಂದ ಪ್ರಜ್ವಲಿಸುವ ಈ ಗರ ಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಹೆಜ್ಜಲೆ ಎಲ್ಲ ಜಲನದಿಯ ಶೋಷಣವಾಗಿ ಪರಿಣಮಿಸುವುದು. ಆ ಚಿಂತೆಯು ಮೃಗದೇವರಿಗೆ ಮೀಸಲಾಯಿತು. ಮೃಗ ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಿಕ್ಕಿತನವಾಗಿದ್ದೀನಿ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷಿಣ ವೀರ ನಿಸ್ಸಾರವಾಯಿತು. ನಿಸ್ಸಾರ. ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಎಂದೆಂದಿಗೂ ಚಕಿತನಲ್ಲ. ದಕ್ಷವೀರ ಎಂದೆಂದಿಗೂ ಚಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಮೃಗದೇವ? ಸಮ್ಮೇಳನವಲ್ಲ ದಕ್ಷರಾಜ, ಶಿಲೆಯ ಮರೆಯಲ್ಲಿ ಹಡಗಿದ್ದ ಕೋಪ ಅಗ್ನಿ ಜ್ವಾಲೆಯು ತೆರೆಯ ಮರೆಯಲ್ಲಿ ಮರೆಯಾಗಿದ್ದ ಈ ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನುಗತ್ತುವುದು. ದಕ್ಷ ಯಜ್ಞ ಅದನ್ನು ಮಾಡುವವರು ಯಾರು ಮೃಗದೇವ? ಭಯಂಕರನಾದ ಈ ಭೃಗು ದಕ್ಷ ಸಿಡಿಲಿನ ಸರಣಿಯ ಗತಿ ಹೊಂದಿದ್ದ ಭೂಧರನಂತೆ ಮನದಲ್ಲಿ ವಿಭಾರವಾದ ದಕ್ಷ ಯಜ್ಞದ ಪ್ರತಿಷ್ಠೆಯನ್ನು ಮಾಡುವೆನು. ಅದು ನಿನ್ನಿಂದ ಸಾಧ್ಯವೇ ಮೃಗದೇವ? ಅಸಾಧ್ಯವಾದ ಮಾತೊಂದಿಲ್ಲ ಈ ಭೃಗು ವೀರನಿಗೆ. ಇನ್ನೆರಡು ದಿವಸದಲ್ಲಿ ಹೂಡುವೆನು ಮಾರಣ ಮಹಾಯಜ್ಞವನ್ನು. ರಕ್ತರಸದಿಂದ ಸಮ್ಮಿಳಿತವಾದ ಸಮ್ಮಿತ್ತುಗಳೇ ಇದಕ್ಕೆ ಆವಿರ್ಭಾಗ. ಸಭಂಗರದಿ ಭಯವನ್ನು ತೊದಗದಗಿಸೆ, ಸಭ ಭೂಮಿ ಭಯ ತಗದಗಿಸೆ. ದಕ್ಷದೇವ ಮೃಗದೇವ ಸಭಂಗರದಿ ಭಯವನ್ನು ತೊದಗದಗಿಸೆ, ಸಭ ಭೂಮಿ ಭಯ ತಗದಗಿಸೆ. ಮೃಗದೇವ ದಕ್ಷರಾಜ
ಭೂತದರ ಯಾಳ್ಪರದೇರಿ ಭೂತದರ ಯಾಳ್ಪರದೇ ದುರದಿರದಿರದರಿದು ಮೆರೆಯುತ್ತದೆ ಮೃಗದೇವ ದುರದಿರದಿರದರಿದು ಮೆರೆಯುತ್ತದೆ ಸಭಂಗಳನೆ ಭಯವನ್ನು ತಗದಗಿಸಿ ಸಭ ಭೂಮಿ ಭಯ ತಗದಗಿಸೆ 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 ಯಜ್ಞತೆ ಶಿವನನ್ನು ಬಂಧಿಸಿ ಮೆರವೆ ಮೃಗದೇವ ಯಕ್ಷರಾಜ ಯಜ್ಞತೆ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ ಯಕ್ಷರಾಜ ಮೃಗರಾಜ ಯಜ್ಞತೆ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲೇ ಶೂಲಪಾಣಿಯ ರುಂಡವ ತರಿದು ಶೂಲಪಾಣಿಯ ರುಂಡವ ತರಿದು ಜಟಾಜುಟಾಗಣ ತಡೆಯುತ್ತ ಬಿಡಿದೆ ಜಟಾಜುಟಾಗಣ ತಡೆಯುತ್ತ ಬಿಡಿದೆ ಸಭಾಂಗಣದಿ ಭಯವನ್ನಂತು ತಗದಗಿಸಿ ಸಭಾ ಭೂಮಿ ಭಯ ತಗದಗಿಸೆ ತಗದಗಿಸೆ ರಸಿರವನ್ನು ತಡೆಯುತ್ತ ಬಯಸಿ ರಚಿತ ಪರಿಭಾವೆ ರಚಿತ ಭೂಮಿಯ ಧರಿಸಿ ಬರಬೇ ವನಸಿನ ವಿಕಚಿತ ಪರಿಭಾವ ವಿರಚಿತ ಭೂಮಿಯ ಧರಿಸಿ ಬರಬೇ ದೀಪ ಕಡುಗಲಿ ಸದನಗೆ ಕೃತಜ್ಞತಂ ಸದನಗೆ ವಿಧಿಸಿ ದೇವ ದೀಪ ಕಡುಗಲಿ ಸದನಗೆ ಕೃತಜ್ಞತಂ ಸದನಗೆ ವಿಧಿಸಿ ಬಲ ಬಲ ಹೃದಯದಿ ಮೆರಬೆ ಸಭಾಂಗಣದಿ ಭಯವನ್ನ ತಗದಗಿಸೆ ಸಭಾ ಭೂಮಿ ಭಯ ತಗದಗಿಸೆ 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 ವಿಜಯಘೋಷ ಸಾರುತ್ತ ನಾರದರು ಇತ್ತರ ಬರುತ್ತಿರುವರು ಹೊರಡೆ ಬಹಳ ಸಂತೋಷ ಅವ್ರು ಬೇಡ ಅನ್ನಲ್ಲ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಶೋಭಿತ ನಯನ ದುರಿತ ನಿರ್ವಾರಣ ಸಕಲ ಕಾರಣ ನಾರಾಯಣ ದುರಿತ ನಿರ್ವಾರಣ ಸಕಲ ಕಾರಣ ಧರ್ಮ ಪರಾಯಣ ನಾರಾಯಣ ಧರ್ಮ ಪರಾಯಣ ನಾರಾಯಣ ಜಯ ಜಯ ರಾವಣ ಭವ ಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ನಾರಾಯಣ ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾಲಯ ನಿತ್ಯಾಲಯ ಸೌರೇ ಸೌರೇ ನಿರುಪಮಾಲಯ ನಿತ್ಯಾಲಯ ಸೌರ ನಿತ್ಯ ನಿರಾಮಯ ನಾರಾಯಣ ನಿತ್ಯ ನಿರಾಮಯ ನಾರಾಯಣ ಜಯ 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 ಲೋಕಾವನ ನಾರಾಯಣ ಒಟದೇವರಿಗೆ ನಮಸ್ಕರಿಸಬೇಕು ಮಂಗಳಾನಿ ಭವಂತು ದಕ್ಷ ಬ್ರಹ್ಮ ಜಾಲ ಬ್ರಹ್ಮನಿಂದ ಕೂಡಿದ ನಿಂದ ಭಾಗ್ಯವೇ ಭಾಗ್ಯ ಇಲ್ಲ ಗುರುದೇವ ನಾನೋರ್ವ ಆತ ಭಾಗ್ಯ ಅದೇಕೆ ಹಾಗೆ ಹೇಳ್ತಿರ್ಬಿರಿ ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು ಗುರುದೇವ
ಮತ್ತೇನು ಭೃಗುದೇವರು ಇರುವಲ್ಲಿ ನಿನ್ನ ವೈಭವಕ್ಕೆ ದುರ್ಬೇಗವೇ? ದುರ್ಭೇದ ದುರ್ಭೇದ. ನಾಳೆ ಹೂಡುವೆನು ಬೈದಂಗ ಜೋಳ್ಮಾರಣ ಮಹಾಯಜ್ಞವನ್ನು. ಬಹಳ ಸಂತೋಷ. ಹೂಡಲೇಬೇಕು ದಕ್ಷ ಯಜ್ಞನು. ಹೂಡುವುದಲ್ಲದೆ ಮತ್ತಾರು? ಅಹೋದು ನಾರದ ಬ್ರಹ್ಮ, ನೀನೋರ್ವನೇ ನವ ಬ್ರಹ್ಮರುಗಳ ಹದಿನಾಯಕ. ನಿನಗಾದ ನಮಗಾದ ಅಪಮಾನವ ನಿನಗಿಲ್ಲವೇ? ಅದಕ್ಕಾಗೇ ಬಂದಿರುವನು. ಸಂಚಾರಿ, ದಕ್ಷ ಮಾರಣ ಮಹಾಯಜ್ಞವನ್ನು ದೇವಲೋಕದಲ್ಲಿ ಹರಡು. ಪರಶಿವನ ಪರಮಾವಧಿಯನ್ನು ನೋಡಿ ಯಕ್ಷಗಂಧರ್ವರು ಸಂತೋಷ ಪಡಲಿ. ಪರಶಿವನ ಪರಮಾವಧಿ ಇದು ನಿಜವೇ ಪ್ರಭುದೇವ? ನಿಶ್ಚಯವಾದರೆ ಸದಾಶಿವನು ಜಾಮಾತನೆಂದು ಭಯವೇ? ಭಯವಲ್ಲದೆ ಮತ್ತೇನು ಭೃಗುದೇವ? ಭಯ ಭಯವೆಂಬ ಶಬ್ದವನ್ನು ನನ್ನ ಮುಂಗಡಿಯಲ್ಲಿ ಎತ್ತಬೇಡ ಗುರುದೇವ. ಸ್ಥಿರನಾಗು ದಕ್ಷ. ಗೋಮೇರಿಕ ಪುಷ್ಯರಾಗದಿಂದ ರಂಜಿಸಲಿ ಯಜ್ಞ ಶಾಲೆ. ಮುತ್ತು ವಜ್ರ ವೈಡೂರ್ಯಗಳಿಂದ ರಾರಾಜಿಸಲಿ ಯಜ್ಞ ಶಾಲೆ. ಶೂಲಪಾಣಿಯ ರುಂಡವನ್ನು ತರಿದು ತೋರುವೆನು ಯಾಗ ಮಂಟಪದಲ್ಲಿ. ಇದೇ ಈ ಭೃಗುದೇವನು ದಕ್ಷ ಬ್ರಹ್ಮನಿಗಾಗಿ ದರ್ಪಿಸಲ್ಪಟ್ಟ ಅಭಯ ಪ್ರದಾನ. ಅಭಯ ಪ್ರದಾನ ಒಳ್ಳೆಯ ಅಭಯ ಪ್ರದಾನ. ಭೃಗು ದಕ್ಷರ ಅಂತಕ್ಕೆ ಸರಿಯಾದ ಅಭಯದ ಮಾನ. ಅಭಯವೆಂದು ಶಿವ ಸಮಾಧಿಯ ಮರಣ ಹೋಮ. ಬ್ರಹ್ಮಚಾರಿ ಆಶೀರ್ವಾದ ದೂರ್ಜಡಿಯನ್ನು ಬಂಧಿಸುವೆನು ಮಹಾಯಜ್ಞದಲ್ಲಿ. ಭೃಗುದೇವ, ದೀಕ್ಷಾಬದ್ಧನಾದ ಈ ದಕ್ಷ ಬ್ರಹ್ಮನಿಗೆ ಕಲ್ಯಾಣ ಮಾಡು. ವಿಜಯ್ ಭವ, ವಿಜಯ್ ಭವ. ನಾನೀಗಲೇ ಭೃಗುವಿನ ಆಜ್ಞೆಯಂತೆ ದಕ್ಷ ಯಜ್ಞನು ಹೊಡುವೆನು. ಛಾಯ್ ಭೈರವೆ, ಛಾಯ್ ಭೈರವೆ, ಛಾಯ್ ಭೈರವೆ. ಕೃತವ ನಾ ನಡೆಸಿ ನೋಡುವೆ ಧರೆಯ, ಧಗಧಗಿಸಿ ಮೆರವೆ ಕೃತುವ. ಕೃತುವ ನಾ ನಡೆಸಿ ನೋಡುವೆ ಧರೆಯ, ಧಗಧಗಿಸಿ ಮೆರವೆ ಕೃತುವ. ಜಗದ್ಧಾರನ ಜಗದ್ಭಯಗನ ವಿಹಾರ ವಿರೋಧ ವಿಡಂಬನ. ಜಗದ್ಧಾರನ ಜಗದ್ಭಯಗನ ವಿಹಾರ ವಿರೋಧ ವಿಡಂಬನ. ಝರ ಮರಣ ಜಯ ಕೃತುವರ ಭೃಗುವರ, ಝರ ಮರಣ ಜಯ ವಿಧಾತ ಭೃಗುವರ. ಸಾರು ಮನ ಶಾಂತಿಕರ ಕೃತವ ನಾ ನಡೆಸಿ ನೋಡುವೆ ಧರೆಯ, ಧಗಧಗಿಸಿ ಮೆರವೆ ಕೃತುವ, ಧಗಧಗಿಸಿ ಮೆರವೆ ಕೃತುವ, ಧಗಧಗಿಸಿ ಮೆರವೆ ಕೃತುವ. ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ನನ್ನ ಮುಕುಂದನನ್ನು ಪ್ರೇರೇಪಿಸಿ ನನ್ನ ಪಾದದ ನೇತ್ರವನ್ನು ಕಿಳಿಸಿದನು. ಅದು ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೂ ಕಾರಣನಾದನು. ಆದರೆ ನಿನ್ನೆ ನಡೆದ ಸರವಣ ಸತ್ರ ಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದೆವು. ಆದರೂ ಆ ಪರಶಿವನನ್ನು ಏನೂ ಮಾತನಾಡಲಿಲ್ಲ. ದಕ್ಷ ಬ್ರಹ್ಮನಾದರೂ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವನು. ಅದು ಹರಿವರ ಋತುಗಳ ಗಣದ ಗತಿ ಗಮನ ಗತಿಯ ಗುಣದ, ಹರಿವರ ಋತುಗಳ ಗಣದ ಗತಿ ಗಮನ ಗತಿಯ ಗುಣದ. ಧರಣಿಯಾಗವಿದು ದುರಂತ ವಿಹಿತ, ಧರಣಿಯಾಗವಿದು ದುರಂತ ವಿಹಿತ. ದುರ್ವಿಜಯ ರಣಗತವ ಕುಟ್ಟುವೆನು ಪ್ರಭುವ, ನಾ ನಡೆಸಿ ನೋಡುವೆ ಧರೆಯ, ಧಗಧಗಿಸಿ ಮೆರವೆ ಕೃತುವ, ಧಗಧಗಿಸಿ ಮೆರವೆ ಕೃತುವ, ಧಗಧಗಿಸಿ ಮೆರವೆ ಕೃತುವ. ಪರೇಶ,
ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದು? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಅಗ್ರ ಪೂಜೆ. ಅಲ್ಲದೆ ನನ್ನ ಪಾದೋಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸು ಭಕ್ತನಾದ ನಂದೀಶನಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು? ಅದನ್ನು ಕೇಳಬಾರದು ತಾಯಿ. ಸರ್ವೇಶ್ವರ ಧರ್ಮಪತ್ನಿಯಾದ ನೀವು ಅದನ್ನು ಕೇಳಿದರೆ ಮನ ಮರಗುವುದು ತಾಯಿ. ನಂದೀಶ್ವರ, ನನ್ನ ಮನ ಮರಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು, ಬೇಗನೆ ಹೇಳು. ಆದಿಶಕ್ತಿ ಅರಸನ ಅಂದವಾದ ಮುಖವು ಕಾಂತಿಗುಂದಿದೆ ಎಂದರೇನು ತಾಯಿ? ನಂದೀಶ್ವರ, ಕೈ ಕಂಕಣವನ್ನು ನೋಡುವುದಕ್ಕೆ ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುತ್ತಿರುವುದು ಅದೇನೆಂದು ಬೇಗನೆ ಹೇಳು. ಸೂರ್ಯನ ಕಿರಣಗಳು ಸೋಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮುಸ್ಸಂಜೆಯ ನೀವು ಮುಸುಕಿದರೆ ತಾವರಿಗೆ ಭಂಗವೇನು ತಾಯಿ? ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿ ಹುಟ್ಟಿದ ತಾವರೆ ಆದರೇನು, ಕಾಲಾಗತಿಯಿಂದ ಅದು ಕೂಡ ಕಂದಿ ಹಾಳಾಗುವುದು. ಕೇಳಿದೆಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಒಟ್ಟಾರೆ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ ಬಲಹೀನರಾದ ಮದಮುಖರು ಮಹತ್ತರಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ನಂದೀಶ್ವರ, ಅದಾವ ಮದಮಕರು ನನ್ನ ಪತಿಗೆ ಬೇಸರವನ್ನುಂಟು ಮಾಡಿದವರು. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಸತ್ರಯಾಗದಲ್ಲಿ ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಸತ್ರಯಾಗದಲ್ಲಿ ಶಿವನ ಜರಿದು ನಿಂತಿಹರು ತಾಯಿ. ಸತ್ರಯಾಗದಲ್ಲಿ ಶಿವನ ಜರಿದು ನಿಂತಿಹರು ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಮದಮುಖರು ತಾಯಿ ಶಿವನ ಜರಿದು ನಿಂತಿಹರು ತಾಯಿ. ಮದಮುಖರು ತಾಯಿ ಶಿವನ ಜರಿದು ನಿಂತಿಹರು ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಭವಾನಿ, ಹಸಿವು ಬಾಯಾರಿಕೆಯಿಂದ ನಿವಾರಿಸಲು ಯೋಗ್ಯವಾದ ಜಲದಲ್ಲಿ ಆ ಪುಣ್ಯ ಕ್ಷತ್ರಿಯಾಗವು ಮದಮುಖರಿಗೆ ಮನೆಯಾಯಿತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುವುದು. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರ ಆನಂದ
ಯಾರೆಂದು ನೋಡಿ ಹೇಳುವೆಯಾ? ಅವರೇ ನಿಮ್ಮ ಹಿರಿಯ ಸಹೋದರಿಯರು ದಕ್ಷ ದೇವನ ಮನೆಯಕ್ಕೆ ಸಂಭ್ರಮಕ್ಕೆ ಹೋಗುತ್ತಿರುವರು. ಆ ಸಂಭ್ರಮಕ್ಕೆ ಹೋಗಲು ನನಗೆ ಅನುಮತಿಯನ್ನು ಕೊಡಿ. ಸುಖವಾಗಿ ಶಿವಗಣಾಧೀಶರನ್ನು ಸೇರಿ ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಅಪ್ಪಣೆ ಮಹೇಶ್ವರ. ಸ್ವಾಮಿ, ನಂದೀಶ್ವರನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆ. ಸ್ವಾಮಿ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ಆದಿಶಕ್ತಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಪತಿದೇವ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ಆನನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದ್ಯಾರಿಗೆ ತಿಳಿಯುತ್ತದೆ ನೀನು ದಕ್ಷ ಬ್ರಹ್ಮನ ಮಗಳೆಂದು? ಏನು, ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರನ್ನು ನೋಡಿದ ಮೇಲೆ ಮಗಳು ತಂದೆಯ ಮನೆಯ ಮಹೋತ್ಸವವನ್ನು ನೋಡಬಾರದೇ ದೇವೋತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಹುಟ್ಟಿದ ಕೋಗಿಲೆಯು ಕಾಗೆಯ ಮರಿಯಾಗಿದ್ದರೆ ಓ ಕೋಗಿಲೆಯನ್ನು ಕಾಗೆಗಳು ಕೊಲ್ಲುತ್ತಾರೆ. ನೀನು ದಕ್ಷ ಬ್ರಹ್ಮನ ಮಗಳಾಗಿದ್ದರೆ ಕರೆಸುತ್ತಿದ್ದರೋ ನಿನ್ನ ತಂದೆ ದಕ್ಷ ದೇವ? ಏನು, ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನೀನು ದಕ್ಷ ಬ್ರಹ್ಮನಿಗೆ ಮಗಳು ಅಲ್ಲ, ನಾನು ಜಾಮಾತನು ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ದೇವಗಿರಿಗೆ, ಪಿತನಾಲಯಕ್ಕೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ನನಗೆ ಹೇಳುತ್ತಿದ್ದಿರಲ್ಲವೇ? ಹೌದು, ನಾನೇ ಹೇಳಿದೆ. ಆದರೂ ಅವರೊಬ್ಬ ರಾಕ್ಷಸ ಗಾರಿ ಕಾಡಿನಲ್ಲಿ ವಾಸ ಮಾಡುವ ದುಷ್ಟಮುಗಳಿಗುಂಟು ಶಾಂತಿ, ಬುತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ಆ ನಿನ್ನ ತಂದೆಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲಿ ಏಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವೆ? ಮಾತನಾಡುವ ಸಂದರ್ಭ ಉಂಟು, ಮಾತನಾಡಿದೆ ಮಹಾದೇವಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬಿಡಿಯ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಹರಿತಿರುವ ಕಾಲಪಾಸ. ಯಾವ ಪಾಶವಾದರೇನು? ತಂದೆಯ ಮನೆಂದರೆ ಚಿಕ್ಕಂದಿನಿಂದಲೂ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಹಠಬೇಡ ಸತಿ, ಹಠಬೇಡ. ನಿನ್ನಯ ತಂದೆಯ ನಿನ್ನ ಹಿರಾದವು ನಿಮ್ಮ ತಂದೆಗೆ ಅಪಾರವಾಗಿರುವುದು. ತಾನೇ ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕೂಡ ಸರ್ಪವಂತೆ ಮೃತ ವೈರತ್ವವನ್ನು ಸಾಧಿಸಿರುತ್ತಿರುವ ನಿನ್ನ ತಂದೆ ದಕ್ಷದೇವ. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಈ ನಿಮ್ಮ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮ ಉಂಟು, ಪ್ರೀತಿ ಉಂಟು. ಭೂತೇಶ್ವರಿ, ಇದುವರೆಗೂ ನಿನ್ನ ಮನ ನೋಯುವುದನ್ನು ನಿಂದಿಸಿದನು ಕೇಳು. ನನ್ನ ಸತ್ರಭೋಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿನ್ನ ತಂದೆ ದಕ್ಷದೇವನಿಗೆ. ಮನ ಬದಲಾಯಿತು? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ನನ್ನ ತಂದೆಯಾದ ದಕ್ಷದೇವನ ಸಂತೋಷ ಪಡಲಿಲ್ಲವೇ? ಏನು ಸಂತೋಷ ಪಟ್ಟನೆ ಹಾ ನಿನ್ನ ಜನಕ. ಬಹಳ ನಿಧಿಯನ್ನು ಸುತ್ತಿಕೊಂಡಿರುವ ಕಾಳಿಂಗ ಸರ್ಪದಂತೆ ನಿಮ್ಮಪ್ಪನ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತಿಕೊಂಡೆ. ನಮ್ಮಲ್ಲಿ ನಿಷ್ಠೂರವಾದ, ನಿರಗ್ಗತವಾದ, ಆಚಂದ್ರಕವಾದ, ವೈರತ್ವವಾದ ಮಾತುಗಳನ್ನಾಡಿದನು ಆ ನಿನ್ನ ತಂದೆ ದಕ್ಷದೇವ. ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇಕೆ ಭೂತೇಶ್ವರಿ? ಬೆಂದಿದ್ದೆನ್ನ ಒಡಲು ಹೋ ಪುಣ್ಯ ಸಂಗ್ರಹದಲ್ಲಿ ಬೆಂದಿಕ್ಕುವ ಸಮ್ಮಿತ್ರಗಳ ಹತ್ತಿ ಜೋಲೆಯಂತೆ ನನ್ನ ಹೊಗಳುತ್ತಿದ್ದ ಮಂತ್ರ ಸುಧಾದಕ್ಕೆ ನಿನ್ನ ತಂದೆಯ ದಕ್ಷನ ಕಠೋರವಾದ ವಿಷ ಜ್ವಾಲೆಯ ಮಾತುಗಳು ಅಲ್ಲಿ ಮುಕ್ಕಿ ಬರುತ್ತಿದ್ದ ಮಂಗಳ ಕಾರ್ಯವನ್ನೇ ಹೊರಭಾಷಿತು. ಮೃಗುವಲ್ಲದೆ ಮತ್ತಾರೋ ಅವನನ್ನು ಮಾತನಾಡಿಸಲಿಲ್ಲ. ಆದರೆ
ಆ ನಿನ್ನ ಬಾಂಧವ್ಯ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿತು ಆ ದಿವ್ಯ ಸೋಲೆಯಲ್ಲಿ. ಸ್ವಾಮಿ, ಇಂತಹ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ನಾವುಗಳು ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇನ್ನು ಇತರರ ಪಾಡೇನು ಶಂಕರ? ಸತೀಶ್, ಯುದ್ಧ ರಂಗದಲ್ಲಿ ಹರಿತವಾದ ಸತ್ಸಾಹಸಗಳಿಂದಾದ ಗಾಯ ನೋವನಾದರೂ ಸಹಿಸಬಹುದು. ಅಪ್ಪನಾಡಿದ ದಕ್ಷ ನಂಬಯಿಸ ಜಾಲದ ಮಾತುಗಳು, ಅವನ ಹರಿತವಾದ ಮಾಲುಗಳು ನನ್ನ ಹೊಡಲನ್ನು ತಾಕಿ, ಅವನ ಹರಿತವಾದ ಹಗಲೆಂದ ನನ್ನ ಹೊಡಲನ್ನು ತಾಕಿ ಅಲ್ಲಿ ಉಕ್ಕಿ ಅದರದುಂಟಾದ ಗಾಯದ ನೋವನ್ನು ತಡೆಯಲಾರದೆ ನನ್ನ ಉದರಾಗ್ನಿಯು ಧಕ್ಕನೆ. ಇದನ್ನು ಕಂಡು ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಸಾಮಿತ್ರನಾದ ಭೃಗುದೇವನ ಕುತಂತ್ರದ ಮಾತುಗಳಿಂದ ನನ್ನನ್ನು ಕೊಲ್ಲಲು ಹಣೆ ಮಾಡಿ ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ. ಕರ್ಮದ ಅನುಬಂಧದ ವಜ್ರ ರಸದಿಂದ ಬಂಧಿಸಲ್ಪಟ್ಟ ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವೆಂಬ ಕಪಾಲ ಪಾತ್ರೆಯೇ ಸತ್ಯೆಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಆ ಹೋಮಾಗ್ನಿ ಕುಂಡದಲ್ಲಿ, ಆ ಹೋಮಾಗ್ನಿ ಕುಂಡದಲ್ಲಿ ಆ ನಿನ್ನ ದಕ್ಷ, ಆ ನಿನ್ನ ದಕ್ಷನಂತ ಸಾವಿರಾರು ಕರ್ಮ ಬಂದಿರುವ ಒಮ್ಮೆಲೆ ಭುಗಿ ಎಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ ಅದನ್ನು ಮಾಡುವರಾರು? ನಾನಲ್ಲವೇ? ನಾನಲ್ಲವೇ? ಇದನ್ನು ಅರಿತಿದ್ದರೂ ವಿವೇಕರಹಿತನಾದನೇ ನಿನ್ನ ತಂಡ ದಕ್ಷದೇವ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷಿಲೋಕಕ್ಕೆ ಹೋಗಬಾರದೆ? ಸತಿ, ನಿನ್ನ ಮಾತುಗಳು ಅವನಿಗೆ ಹಿತವಾಗಿ ತೋರುವುದಿಲ್ಲ. ಅಲ್ಲದೆ ನನ್ನ ಮಾತು ಮೀರಿ ನೀನು ಅಲ್ಲಿಗೆ ಹೋಗುವುದಾದರೆ ನಿನಗಾನಿ ತಪ್ಪದು, ನಿನಗಾನಿ ತಪ್ಪದು, ನಿನಗಾನಿ ತಪ್ಪದು. ಸ್ವಾಮಿ ಶಂಕರ, ಅವಿವೇಕಿಯಾದ ತಂದೆ ನಿರಾಕರಿಸಿದರೇನಾಯಿತು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ಈ ನನ್ನ ಹಿರಿಯ ಸಹೋದರಿಯರಾದ ರೇವತಿ, ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ.
ಹರನೇ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ. ಹೇ ದಯಾಮಯನಾದ ಶಂಕರನೇ, ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನಿನಿ ಮನದಾಸೆಯನ್ನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ. ಮಹಾಯಜ್ಞಗಳು ಫಲವಿಲ್ಲ, ಮಹಾಯಜ್ಞಗಳು ಫಲವಿಲ್ಲ, ಮಹಾಯಜ್ಞಗಳು ಫಲವಿಲ್ಲ. ಮಹಾಮದಂಗ ನಿನ್ನ ಪಿತ ದಕ್ಷ ಹೋಗದಿರುತ್ತಾಯಿ, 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 ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ, ಅವನೇ ಆ ಅಶರೀರ ಮಾಡಿಯಲ್ಲಿ ನಿಂತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನೋ? ನನಗುಂಟೆ ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡಿದ್ಯಾ ದೇವನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಮಹೇಶ್ವರನ ಒಟ್ಟುಗೂಡಿ ಬಂಧಿಸಲ್ಪಟ್ಟ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ. ಕೈಸನ್ನೆಯೇ, ಕೈಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈಸನ್ನೆಯೇ ಕೈಲಾಸಪತಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದು ನಾನೀಗಲೇ ದಕ್ಷಿಣೋಕ್ತ ಸಂಭ್ರಮಕ್ಕೆ ಹೋಗುವೆನು. ಕುಮಾರ ನಂದೀಶ್ವರ, ಆದಿಶಕ್ತಿಗೆ ನಮಸ್ಕರಿಸುವೆನು. ನಂದೀಶ್ವರ, ಅನಾದಿ ಭಕ್ತ ಭೃಂಗಿಯೇ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶರನ್ನು ಬರಮಾಡು. ನಾನೀಗಲೇ ದಕ್ಷಲೋಕದ ಸಂಭ್ರಮಕ್ಕೆ ಹೋಗಬೇಕಿರುವುದು. ಆಗಬಹುದು ತಾಯಿ. ಸ್ವಾಮಿ,
ಆಂ ಭೈರವಿ ಶಕ್ತಿಯೇ ನಮಃ. ಭೈರವಿ ದುರ್ಗಾದೇವಿಯೇ ಸ್ವಾಹ. ಆಂ ಚಂಡಿಕಾದೇವಿಯೇ ನಮಃ. ದಾಯಿನಿಯೇ ಅಪ್ಪ ಅಪ್ಪ ಸತಿ, ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ಈ ದಕ್ಷ ದೇವರನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನನ್ನ ಭಾಗದ ದೈವ. ಈ ದಕ್ಷ ದೇವನು ನಿನ್ನ ಭಾಗದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರ ಬೇಡ. ಯಜ್ಞ ವಿಜಯದಲ್ಲಿ ಹಣ ಬೇಡ. ಅದರಿಂದ ನೀನು ಮಾಡುವ ದ್ವೇಷಿ. ಇದರಿಂದೇನು ಮಾಡುವ ದ್ರೋಹಿ. ಪರಶಿವನನ್ನೇ ಮರ್ತ ಘಾತುಕ. ವರದೊಂದಿಯನ್ನು ಮರೆತ ಗಾದಿಗೆ. ಛೀ, ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಓ, ನಾನು ನಿನಗೆ ತಂದೆ ಅಲ್ಲ. ಕೇಳಿದೆಯಾ ವೇದ? ನಿನ್ನ ಮಗಳು ಆಡುತ್ತಿರುವ ಮಾತನ್ನು ಕೇಳಿದೆಯಾ? ಹೆಣ್ಣು ಮಕ್ಕಳ ತಂದೆ ತಾಯಿಗೆ ಶ್ರೀರಕ್ಷವೆಂದು ಭಾವಿಸಿ ಯೋಗ್ಯವಾದ ತಪಸ್ಸನ್ನು ಪಡೆದು ಸಹೋದರ ಹೆಣ್ಣು ಮಕ್ಕಳನ್ನು ಪಡೆದ ನಾನು ಆ ಹೆಣ್ಣು ಮಕ್ಕಳ ಸುಖಕ್ಕಾಗಿ ದೇವಾನು ದೇವತೆಗಳಿಗೆ ವಿವಾಹ ಮಾಡಿಕೊಟ್ಟಿರುವ ನಾನು ಇವಳಿಗೆ ತಂದೆಯಲ್ಲ. ನಾನು ಇವಳಿಗೆ ತಂದೆಯಲ್ಲ. ನಾನು ಇವಳಿಗೆ ತಂದೆಯಲ್ಲ. ಹಾಗಾದರೆ ಹೇಳುವುದು ಕೇಳು. ನೀನು ನನ್ನ ಮಗಳಲ್ಲ. ಸ್ಥಿರನಾಗು. ಸತ್ತಳಾಗು. ದಕ್ಷ, ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸುವ ಋಷಿಗಳಿಗೆ, ಇಲ್ಲಿ ಕುಳಿತ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಸತಿ, ಸತಿ, ಸೋರಿ ತಳಿಸುವ ಕೈಗನೆ ಸೋರಿ ತಳಿಸುವ ಕಗ್ಗದೆ ದುರಾತ್ಮಗಳ ವಿಘಾತ ಶಿವ ತ್ರಿಭುವನ ಭೀಕರನಿರ ಸತಿ, ಅನಂತಗಳ ರುಗುವ ಭೀಕರನಿಸಿರ ಸತಿ, ವಿಧ ವಿಧ ಮರದಳ ಹೃದಯದಿ ಮನವ ಮದಿಸಿ ಭೀಕರದಿ ಶಿವ ಕುಲವ. ವಿಧ ವಿಧ ಭಯದಳು ಹೃದಯದಿ ಮನವ ಮದಿಸಿ ಭೀಕರದಿ ಶಿವ ಕುಲವ. ಕಠೋರ ಹೃದಯವ ಛೇದಿಸುವೆ ಸತಿ, ಕಠೋರ ಹೃದಯವ ಛೇದಿಸುವೆ. ಕಠಿಣಗಳ ದಿಠಾಗ್ರದಲ್ಲಿ ಹಠಾಂತರವ ಭೀಕರದಿಸಿರ ಅನಂತಗಳ ರಿಪುವ ಭೀಕರದಿಸಿರ ಶಿರವ ಛೇದಿಪೆ ಯಜ್ಞಕ್ಕೆ, ಶಿರವ ಛೇದಿಪೆ ಯಜ್ಞಕ್ಕೆ. ಸತಿ, ನಿನ್ನ ರೂತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನೇ, ಈ ದಕ್ಷ ಬ್ರಹ್ಮ, ಅಲ್ಲಿ ಕಾಣುತ್ತಿರುವ ಮೃಗದೇವರೇ ಯಜ್ಞಾಧಿಕಾರಿ. ಸತಿ, ಎಚ್ಚರ, ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರ ದಡವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ಸತಿ, ಯಾವ ಮಹಾವೀರನು ತನ್ನ ಧರ್ಮ
ಜೀವನವನ್ನು ಸಾರ್ಥಕಗೊಳಿಸಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ರಕ್ಷಣೆಯನ್ನು ನಿರ್ಮಿಸಿರುವನು. ಅದೊಂದು ಗಂಗಾಪುರ ಹೋಗಿ ಹೊರಹೊಮ್ಮು ತನಕ ಶಾಂತಿ ಇಲ್ಲ. ದೂರ್ಧರ, ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗಿರುವರು. ಸತಿ ಗೌರಿ ಗಣವೆಂತು ನಿಲ್ಲೆ ಘನ ಚಂಚಲೆ. ಗೌರಿ ಗೌರಿ ಗಣವೆಂತು ನಿಲ್ಲೆ ಘನ ಚಂಚಲೆ. ಗೊರಯಜ್ಞದಲ್ಲಿ ಸೋರಿಕೊಳ್ಳುವ ಶಿವನ. ಗೌರಿ ಗೊರಯಜ್ಞದಲ್ಲಿ ಸೋರಿಕೊಳ್ಳುವ ಶಿವನ ಕಿರಣ ನೋಡ. ಗೌರಿ ಧೀರನ ನೋಡು ಸಾರುತ್ತ ಬರುವ ಭೂತೇಶನನ್ನು. ಗೌರಿ ಸಾರುತ್ತ ಬರುವ ಭೂತೇಶನನ್ನು. ಗೌರಿ ಘನವೆಂತು ನಿಲ್ಲೆ ಘನ ಚಂಚಲೆ ಘನ ಚಂಚಲೆ ಘನ ಚಂಚಲೆ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ. ನೂತನಾದ ನಿನ್ನ ಸಾರಿಕೊಳ್ಳುವ ಶಿವನು. ನೂತನಾದ ನಿನ್ನ ಸಾರಿಕೊಳ್ಳುವ ಶಿವನು. ನೂತನಾದೆಯ ಗೌರಿ ದಕ್ಷ ಗೌರಿ ದೂತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದೂತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ ಘೋರ ಪಾತಕ ಘೋರ ಪಾತಕ. ದಿಗ್ದಶದ ಮನೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಅಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಗಂಗೆಯು ಪದ್ಮದ ಗಂಧವನ್ನು ಬಲ್ಲದೆ ಅವನೇನು ಬಲ್ಲ. ಈ ದಕ್ಷ ಬ್ರಹ್ಮನ ಬಾಂಧವ್ಯದ ಅಭಿಮಾನವನ್ನು. ದಕ್ಷ ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯೋ ಆ ನನ್ನ ಪರಶಿವನು. ಯಾವ ಶಿವ ಎಂಬ ಎರಡಕ್ಷರವನ್ನು ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಸಂತೋಷ? ಸ್ಥಿರಾಗು. ನಿನ್ನ ಪತಿ ಪರಶಿವನ ರಕ್ತಧಾರಿಯೇ ಅಜ್ಜರಸ. ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ. ಅವನ ಕಠಿಣವಾದ ಮುಳುಗಳೇ ಒಟಿಲು. ಅವನ ಸಣ್ಣ ಸಣ್ಣ ಮೂಲಗಳೇ ಸ್ಥಿರಗಳು. ಅವನ ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡಿರುವ ಸಂಯುಕ್ತಗಳು. ಆ ದೂರ್ಧನಿಯ ಕೇಸರಾಶಿಯೇ ಗರ್ಭಾಂತರಗಳು. ಅವನನ್ನು ಬಳಸಿ ಅಷ್ಟಮಹಾಕೋಟಿ ಗಣಗಳಿಗೆ ಯಜ್ಞಕ್ಕೆ ವೀರವಾಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೋಡು ಗೌರಿ. ಈ ಯಜ್ಞವನ್ನು ನೋಡು. ಜೈ ಭೈರವಿ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಹೃದಯನೇ, ಪಾತಾಳ ಸರ್ಪದಂತೆ ಬುಸುಗುಟ್ಟಬೇಡ. ಛೀ, ಪತಿನಿಂದನೇನು ಮಾಡು ವಿಘಾತ. ಇನ್ನೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಅಪಮಾನವ ಸಹಿಸಲಾರೆ ನೀ. ಅಪಮಾನವ ಪ್ರಣಯ ರುದ್ರನೇ ಬಾ.
ತಾಂಡವೇಶ್ವರನೆ ಬಾ ಶೂಲಪಾಣಿಯನೆ ಬಾ ಧ್ರುವರಾಜ! ಯಕ್ಷರಾಜ! ಮೊರೆಯ ಆಲಿಸು ಕರುಣೆ ತೋರಿಸು ನ್ಯಾಯ ನೀತಿ ನುಡಿಸು ಈ ಗೆಳೆಯ ರುದ್ರನೆ ಬಾ ಓ ತಾಂಡವೇಶ್ವರನೆ ಬಾ ಕಡದ ವಿಷವನ್ನ ಕ್ಷಣದಲ್ಲಿ ಕುಡಿದು ನಿಂತ ಚಂಡಿಕಾವರದ ಅಮ್ಮಿಗೆ ಬಲಿದ ರುಂಡಮಾಲಧರನೇ ಸುರರು ಕಡೆದ ವಿಷವನ್ನ ಕ್ಷಣದಲ್ಲಿ ಕುಡಿದು ನಿಂತ ಹರನೇ ಚಂಡಿಕಾವರದ ಅಮ್ಮಿಗೆ ಬಲಿದ ರುಂಡಮಾಲಧರನೇ ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ಬೇಗ ಕರುಣೆ ಭಕ್ತ ಬಾಂಧವನೆ ಭಸ್ಮಭೂಷಣನೆ ತೋರು ಬೇಗ ಕರುಣೆ ಎಡೆಯ ರುದ್ರನೇ ಬಾ, ಓ ತಾಂಡವೇಶ್ವರನೆ ಬಾ ಮೃಗದೇವ! ಯಕ್ಷರಾಜ! ಎಲ್ಲರೆಲ್ಲರೂ ಕೂಡಿ ಗೈದಿಹರು ಯಜ್ಞ ಶಿವನಿನ್ನ ಕೊನೆ ಮಾಡಲೆಂದು ದುರುಳರೆಲ್ಲರೂ ಕೂಡಿ ಗೈದಿಹರು ಯಜ್ಞವನ್ನು ಶಿವನಿನ್ನ ಕೊನೆ ಮಾಡಲೆಂದು ಶಿವನಾಮ ಮಳೆ ಸುರಿಸಿ ಶಿವಲೀಲೆಯನ್ನು ತೋರಿ ಶಿವಲಿಂಗ ಜಗಮೆರಳೆಂದು ವಿಶ್ವರೂಪವ ತಾಳು ದುಷ್ಟರನ್ನು ಸಂಹರಿಸು ತಡಬೇಕೆ ನೀನೆ ಶಿವನಾಮ ಮಳೆ ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗ ಬೆಳಗಲೆಂದು ಶಿವನಾಮ ಮಳೆ ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗ ಬೆಳಗಲೆಂದು ಶಿವನಿಲ್ಲವೇನಿಲ್ಲವೆಂದು ಮೂಜಗತೆ ಶಿವನಿರುವೆನೆಂದು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ದಕ್ಷ ಆಳಾದೆಯ ಆ ಭೃಗುವಿನ ದುರ್ದೋಷದಿಂದ ಸ್ತಬ್ಧರಾಗು ನಂದೀಶ. ಶಿವಶಕ್ತಿಯನ್ನು ಒತ್ತು ಮೆರೆಯುವ ನಿನಗೆ ಶಕ್ತಿಹೀನ. ದ್ರೋಹಿ ಕಡೆಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ ವಿಶೇಷ ಶೃಂಗಾರವನ್ನು ಮಾಡಿ ಕಾಲ ಭುಜಂಗವಲ್ಲವೇ ನೀನು? ಧಿಕ್ಕಾರ ನಂದೀಶ. ಸಣ್ಣ ಸಣ್ಣ ಕಲ್ಲು ಬಂಡೆಯಲ್ಲಿ ವಾಸಿಸುವ ನಿನಗೆ ಏಕೆ ಈ ಸುಗ್ವೇಗದ ವಿಚಾರ? ನೀನೇನು ದಕ್ಷನೆಂತ ರಾಜನೋ ಇಲ್ಲ ಈ ಭೃಗುನಂತ ಪೂಜ್ಯನೋ? ಭೃಗು ಕಣ್ಣೊಂದು ಹಾಳಾಯಿತು ಅವರಿವರ ಮಾತು ಕೇಳಿ. ಮುಂದೆ ನಿನಗಾಗುವುದು ಇನ್ನೆರಡು ಕಣ್ಣುಗಳಿಗೆ ದೀಕ್ಷೆ. ದೂತ, ಯಾರೊಡನೆ ನಿನ್ನ ಮಾತು? ನಿನ್ನ ತನು ಮನವನ್ನು ನನ್ನ ಯಜ್ಞ ಶಾಲೆಗೆ ಆವಿರ್ಭಾಗ ಮಾಡುವೆನು. ಭೃಗು ಮತ್ತೆ ಸಂಧಿಸಲಾಗುವುದು, ನಿನಗೆ ಮುಂದೆ ಆಗುವುದು ಪ್ರಾಯಶ್ಚಿತ. ಹಾಲ ಹಲ ಮಡಿವಿನಿಂದ ಕೂಡಿಕೆ ಹಾಲ ಹಲೆಯಿಂದ ಮುಡಿವಿಂದ ಕೂಡಿದ ಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ ಅವಳಿಗೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ಆ ದಕ್ಷನು ಮಗಳಲ್ಲೂ ಕೂಡ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳು ಉಂಟಾಗಬಹುದು. ಆ ಕಡೆಯಿಂದ ಬರುವ ಈಶ್ವರಿಗೆ ನಮಸ್ಕರಿಸು. ಬಾ ನಂದೀಶ್ವರ.
ಸತಿ ಒಡನೆ ಹೋದ ನೀನು ಒಬ್ಬನೇ ಹಿಂತಿರುಗಿ ಬರಲು ಕಾರಣವೇನು? ಆ ಕಾರಣವನ್ನು ಏನೆಂದು ಹೇಳಲಿ ಪರಮೇಶ್ವರ? ದಕ್ಷ ಬ್ರಹ್ಮನು ಯಜ್ಞ ಶಾಲೆಯಲ್ಲಿ ನಮ್ಮ ಶರಣಿಗೆಲ್ಲ ಪರಿಣಾಮವಾಯಿತು. ಏನು? ದಕ್ಷನ ಯಜ್ಞ ಶಾಲೆಯಲ್ಲಿ ನನ್ನ ಸರಣನಿಗೆ ಪರಿಭವವೇ? ಸಂಶಯವೇನು? ಜಗನ್ಮಾತೆ ಆದ ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತಿರುವ ಸತಿ ದಕ್ಷ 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 ಯಜ್ಞಕ್ಕೆ ಒಂದು ಬಾರಿ ಶ್ರಮಿಸಿದರೆ ಮತ್ತೊಂದು ಬಾರಿ ಬಯಲನ್ನೇ ತುಂಬಿಸಿದರೆ ಆ ದಕ್ಷ ಜೈ ಜೈ ದೇವ ವರಸುತ ಜನಕ ಪಿತನ ಬೇಡುವೆ ವರಸುವ ಜನಕ ಜೈ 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 ದೇವ ವರಸುತ ಜನಕ ಪಿತನ ಬೇಡುವೆ ವರಸುತ ಜನಕ ಜಯಿಸುವೆ ಮದದಿ ಮದಮುಖರ ಜಯಿಸುವೆ ಮುದದಿ ಮದಮುಖರ ಹೊರದಲ್ಲಿ ಬೇಡುವೆ ಶಿವನನುಗ ಜಯಿಸುವೆ ಮುದದಿ ಮದಮುಖರ ಹೊರದಲ್ಲಿ ಬೇಡಿವೆ ಶಿವನನುಗ ವಿಲಾಸವ ಪರಿಪರಿ ಬೇಡಿವೆ ವಿಲಾಸವ ಪರಿಪರಿ ಬೇಡಿವೆ ಹರದೆ ತನೆ ಪರಜಿವನೆ ಜೈ ಜೈ ದೇವಾ ಪರಮಾತ್ಮ ನನಗಿರುವ ಮಾತ್ರವಾದ ಆ ಕಾರ್ಯವು ಯಾವುದಿರುವುದು? ಮಾತ್ರವಾದ ಕಾರ್ಯ ಉಂಟು ವೀರಭದ್ರ. ಬಾಳೆಂದುದರ ಅಭವಿಲ್ಲ ಈ ಬ್ರಹ್ಮಾಂಡದಲ್ಲಿ ಈ ಭದ್ರನ ನೋಟಕ್ಕೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಬೇಕೆಂದು ಪರಮೇಶ್ವರನ ಜಟಾದೂಟವನ್ನು ಧರಿಸಿದ ನನಗೆಲ್ಲಿ ಭಯವೆಲ್ಲಿ ಪರಮೇಶ್ವರ? ಶಾಂತನಾಗು ವೀರಭದ್ರ. ಕಗ್ಗಲ್ಲಿನಿಂದ ಕಠಿಣವಾದ ನಿನ್ನ ಒಗ್ತ ಸ್ಥಳದಲ್ಲಿ ಶಾಂತಿಯನ್ನು ಸ್ಥಾಪಿಸು. ಅಭಯನ್ನು ಕೊಡು ಪರಮೇಶ್ವರ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಕೆಸಗೆಟ್ಟು ಸಂತರಿಸಲಿ. ಶಬ್ದನಾಗು ವೀರಭದ್ರ. ಕುಂಬಾರಿನ ಕೋಲಾಹಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆ ಬೆಳೆದು ಕೋಪದಿಂದ ಅವನನ್ನು ಬಡಿದರೆ ಬ್ರಹ್ಮಾಂಡವೇ ಹಾಳಾಗುವುದು. ಮಹೇಂದ್ರಾದಿಗಳು ಭಕ್ತಿಹೀನರಲ್ಲ. ಆ ದಾರಿಂದ ಬಂದಿತು ಭಯ. ಸ್ವಾಮಿಯೇ, ಶಂಕರನ ಭಕ್ತಿಯನ್ನು ನಿಂದಿಸಿ ಅವರಿಗಿಲ್ಲ ಮೃತ್ಯುಂಜಯದಲ್ಲಿ ಭಯ. ವೀರಭದ್ರ, ಆ ಮದಾಂಧನ ಹೆಸರೇ ದಕ್ಷ ಬ್ರಹ್ಮನೆಂದು. ಏನು? ದಕ್ಷನು ಅಂಥ ಬಲಶಾಲಿ? ದಕ್ಷನನ್ನು ಹಲ್ಲಗಳೆಯಬೇಡ ವೀರಭದ್ರ. ಅವನು ಅಪ್ರತಿಮ ಪ್ರತಾಪಕಾಲಿ. ತನ್ನ ಸಾಮಿತ್ರನಾದ ಭೃಗುದೇವನ ಜೊತೆಯನ್ನು ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಸರ್ವೇಶ್ವರ, ಆ ದಕ್ಷ ಯಜ್ಞ ವಿನಾಶಕ್ಕೆ ಹೋಗಲು ನನಗಪ್ಪಣೆಯನ್ನು ಕೊಡಿ. ಹೋಗಿ ಬಾ ವೀರಭದ್ರ, ಜಯಶೀಲನಾಗು. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗಿ ಹೊರಡು. ಆಗಬಹುದು ಪರಮೇಶ್ವರ. ಚನದೋ ದಕ್ಷನ ಶಿರವಾ ಚನದೋ
ದಣಿ ದಣಿಗೂ ಒಯ್ದಾಡುವೆ ದಣಿ ದಣಿಗೂ ಒಯ್ದಾಡುವೆ ಫಣಿಪನ ದಯದಿ ದಕ್ಷಿಣ ಶಿರವ ಸಹೋದರ ಅಲ್ಲಿ ನೋಡು ಅಲ್ಲಿ ಕಾಣುವುದೇ ದಕ್ಷ ಲೋಕ ನಡೆ ಆ ದಕ್ಷ ಯಜ್ಞವನ್ನು ಪ್ರತಿಬಂಧಿಸೋಣ ದಕ್ಷ ಶಿರವ ಲೆಕ್ಕೆಯಿಂದ ಕಡಿದು ಬಿಡಿದೆ ಈಗಲೇ ದಕ್ಷ ಶಿರವು ಲೆಕ್ಕೆಯಿಂದ ಕಡಿದು ಬಿಡಿದೆ ಈಗಲೇ ದಕ್ಷ ಶಿರವ ಶಾಲೆಯನ್ನು ಬಂಧಿಸಿ ದಕ್ಷ ಶಿರವ ಶಾಲೆಯನ್ನು ಬಂಧಿಸಿ ಖರೀದಿಪೆ ದಕ್ಷ ಶಿರವ ಲೆಕ್ಕೆಯಿಂದ ಶಾಲೆಯನ್ನು ಬಂಧಿಸಿ ನಿನಗೇಕೆ ಆ ವಿಚಾರ ಸಾಕು ಬಾಯ ಮುಚ್ಚು ಎಳೆ ವಿಕೃತ ವೇಷ ಅದಾವ ನಿಷ್ಠೂರವಾದ ಮಾತು ನಿನ್ನಗಳದು ನಿಷ್ಠೂರದಲ್ಲಿ ಮತ್ತು ದಕ್ಷ ಬ್ರಹ್ಮ ತಾಯಿಯೇ ಗೌರಿ ತಂದೆ ಪರಮೇಶ್ವರ ಅವರಿಂದ ನಿಂದಿಸ್ವತವಾದ ಈ ಯಜ್ಞನಾಶಕ್ಕೆ ಸಂಶಯವೇನು ತಾಯಿಯು ಸತ್ತಲು ತಂದೆಯು ಸಮಾಧಿಯಲ್ಲಿ ನಿಂತಿರುವನು ವಿನಾಶವಿಲ್ಲ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಟ್ಟಿಕೊಳ್ಳಬೇಡ ದಕ್ಷ ಬ್ರಹ್ಮ ಮರವೊಂದನ್ನು ಕಡಿದು ರೆಂಬೆ ಕೊಂಬೆಗಳು ಬೀಳುವುದನ್ನು ಕಾಣದೆ ಮರದಡಿಗೆ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ ಸತಿಯನ್ನು ದಕ್ಷ ಯಜ್ಞಕ್ಕೆ ಆವಿರ್ಭಾಗ ಮಾಡಿ ಓಡಿ ಹೋದ ಏರಿ ನೀನು ನಿನ್ನಂತ ಹೃದಯಹೀನಿಗೆ ಇಲ್ಲ ಈ ದಕ್ಷ ಯಜ್ಞದಲ್ಲಿ ಸ್ನಾನ ಹೊರಡು. ಹೇ ಭೃಗು, ಮೃತ್ಯುಂಜಯನ ಭಕ್ತನ ಮುಂದೆ ಅಪರ್ಣದ ಮಾತುಗಳನ್ನು ಆಡುವಯ? ಅಪಚರಿತ ಮಾತುಗಳನ್ನು ಆಡುವ ಸಹಾಯಕವಾದ ಆ ನಿನ್ನ 7 ದಂತಗಳಿಗೆ ದುಷ್ಪ್ರಾಯಚಿತ. ಏ ನಂದೀಶ್ವರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಶಿರನಾಗು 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 ಶಿರನಾಗು. ಪರಶಿವ, ಬೇಗ ಬಾ ಬೇಗ ಬಾ. ವೀರಭದ್ರ, ಶಾಂತನಾಗು. ನಿನ್ನ 32 ಆಯುಧಕ್ಕೆ ಬಲಿಯಾದ ದಕ್ಷರ ಶಿರಸಲ್ಲಿ ಪರಶಿವ, ನನ್ನ 32 ಆಯುಧಗಳ ಸಿಲುಕಿದ ಆ ದಕ್ಷನ ಶಿರಸ್ಸು ಬ್ರಹ್ಮದೇವ, ಯಜ್ಞಕ್ಕೆ ಎಂದು ಕಟ್ಟಿರುವ ಆ ಮೇಕೆ ಶಿರಸನ್ನು ತಂದು ಈ ದಕ್ಷನ ಶಿರಸಕ್ಕೆ ಸೇರಿಸು. ಆಗಬಹುದು. ಹೇ ಪರಮೇಶ್ವರ, ಈ ದಕ್ಷ ಬ್ರಹ್ಮನ ದುರಹಂಕಾರವನ್ನು ಮೆಟ್ಟಿಸಿ ನನಗೆ ಮೋಕ್ಷವನ್ನು ನೀಡಿದ ಪರಮೇಶ್ವರ, ನನಗೆ ಅನಂತ ನಮಸ್ಕಾರಗಳು. ಸರ್ವೇಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಈಶ್ವರನೆಂದು ಮೆರೆದಾಡುತ್ತಿದ್ದ ನನ್ನನ್ನು
ನನ್ನ ಅಹಂಕಾರವನ್ನು ದೂರ ಮಾಡಿ ನನ್ನನ್ನು ಮನ್ನಿಸುವುದೇವ, ನನ್ನನ್ನು ಮನ್ನಿಸುವುದೇ. ಗುರು ಋಷಿಯೇ, ಚಿಂತಿಸಬೇಡ. ಕಾಲಲ್ಲಿ ಕಣ್ಣುಂಟು ಎಂದು ನಿನ್ನ ಅಹಂಕಾರವು ನಿನಗೆ ಕೊನೆಯಾಯಿತು. ನನ್ನ ಭಕ್ತರ ಕಟ್ಟೆಯಲ್ಲಿ ನೆನೆದು ವಿಖ್ಯಾತಿ ಪಡೆ. ಧನ್ಯನಾದೇನು ಭಗವಂತ, ಧನ್ಯನಾದೇನು. ಸರ್ವವೇದ ಸಾರ ಸದಾ ನಿರ್ವಿಕಾರ ವೇದ ಸಾರ ಸದಾ ನಿರ್ವಿಕಾರ ನಮೋ ಮೋಮಾಲ ನಮೋ ನಾಗಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ಬಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ಬಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ Mas cheguei,